ಶಾರ್ವರಿಂದ ಶ್ರವಣಿಗೆ ನೋವಾಗುತ್ತೆ. ಒಂದು ಗ್ಯಾರಂಟಿ ಏನಾದರೂ ಸಮಸ್ಯೆ ಮಾಡ್ತಾಳೆ. ಅವರಿಗೇನಾದರೂ ಆದರೆ ನಾನು ಬದುಕಿರಲ್ಲ. ಡೋಂಟ್ ವರಿ, ಅವನು ಸರಿ ಹೋಗಬೇಕು ಅಂದರೆ ನಾವು ಅವನನ್ನ ಓಕೆ, ನಾಳೆನೇ ನಾವು ಶ್ರವಣ್ಣ ಅಲ್ಲಿಂದ ಕಿಡ್ನಾಪ್ ಮಾಡ್ತೀವಿ. ಆದರೆ ಹೇಗೆ ಹೇಳ್ತೀನಿ, ಇದನ್ನ ದೃಷ್ಟಿಗೂ ಕ್ಲಿಯರ್ ಆಗಿ ಹೇಳ್ಬಿಡು. ಲಿಸನ್, ನಾಳೆ ನಾವು ಸರಿ ಅಕ್ಕ, ಇನ್ನೇನು ಬರ್ಬೋದು ಅವಳು ಬಂದ ತಕ್ಷಣ ಹೇಳ್ತೀನಿ. ನಿಮ್ಮ ಅಪ್ಪ ಬದುಕಿರೋ ವಿಷಯ ದೃಷ್ಟಿ ಗೊತ್ತಾ? ಯಾಕೆ ಹೇಳಿಲ್ಲ? ಭಯ ಜಾನು. ಭಯ ಯಾಕೆ? ಈ ಸಂತೋಷ ಅವಳಿಗೂ ಆಗಬೇಕು. ಅವಳು ಬಂದ ತಕ್ಷಣ ವಿಷಯ ಹೇಳ್ಬಿಡು. ಸರಿ. ಶಾರ್ವರಿ, ನನ್ನ ಅಸ್ತಿತ್ವನ ಕಿತ್ಕೊಳ್ಳೋಷ್ಟು ಧೈರ್ಯ ಬಂತ? ಈ ಲಕ್ಷ್ಮೀ ರೂಪನ ನೋಡಿದ್ಯಾ? ಇನ್ನ ಕಾಳಿ ಅವತಾರನ ನೋಡೋ ಸಮಯ ಬಂದಿದೆ. ಇನ್ ಮುಂದೆ ಅದ್ ಹೇಗೆ ನೆಮ್ಮದಿಯಾಗಿ ಬದುಕಿರ್ತೀಯ ಅಂತ ನಾನು ನೋಡ್ತೀನಿ. ಶಾರ್ವರಿ ಏನೇ ಕೇಳಿದ್ರು ನಾನು ಕೋಪ ಮಾಡ್ಕೋಬಾರ್ದು, ತಾಳ್ಮೆಯಿಂದ ಇರಬೇಕು. ಶಿವು, ಯಾಕೆ ಕೈ ಇಟ್ಟಿದ್ಯಾ? ಕೈ ತೆಗಿ. ಈ ಮನೆಯಲ್ಲಿ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳು ಶುರು ಆಗಿದೆ, ಅದನ್ನ ಯಾರು ಮೀರೋ ಹಾಗಿಲ್ಲ. ಅದನ್ನೆಲ್ಲ ಆಮೇಲೆ ಮಾತಾಡೋಣ. ಪಾಪ ಭೂಮಿ ಹೊರಗಡೆ ನಿಂತಿದ್ದಾಳೆ, ಪ್ಲೀಸ್ ಅವಳನ್ನ ಒಳಗಡೆ ಕರ್ಕೊಳ್ಳೋಣ. ಅಲ್ಲ, ಈ ಮನೆಗೆ ಯಾರು ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ಹೋಗ್ಬೋದು ಅನ್ಕೊಂಡಿದ್ದೀರಾ? ಶಾರ್ವರಿ ಮೇಡಮ್ ಹಾಕಿರೋ ಗೆರೆ ದಾಟ ಹೋದ್ರೆ ಏನಾಗತ್ತೆ ಅಂತ ಗೊತ್ತಾಗ್ಲಿ. ನೋಡಿ ಶಿವು, ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ. ಇನ್ಮೇಲೆ ಮನೆಯಿಂದ ಹೊರಗೆ ಹೋಗ್ಬೇಡ, ಅವ್ರ ಮಾತನ್ನ ಮೀರ್ಬೇಡ ಅಂತ ನಾನು ಅವಳನ್ನ ಕೇಳ್ಕೊತೀನಿ. ಸರಿನಾ? ಪ್ಲೀಸ್ ಈಗ ಅವಳನ್ನ ಒಳಗೆ ಕರ್ಕೊಳ್ಳೋಣ. ಬೇಕಾಗಿಲ್ಲ, ಅವಳಿವತ್ತು ಹೊರಗೆ ಬಿದ್ದಿರಲಿ, ಅವಾಗ ಬುದ್ಧಿ ಬರುತ್ತೆ. ಶಿವು, ನೀನು ಮಾಡ್ತಾ ಇರೋದು ತಪ್ಪು. ಅವಳ ಸ್ಥಿತಿ ಏನಂತ ನಿನಗೆ ಗೊತ್ತಿದೆ, ಆದ್ರೂ ನೀನು ಒಳಗೆ ಹೋಗಿ ಅಂದೆ. ಅದೇನಾಗಿದೆಯೋ ನಿಮ್ಗಳಿಗೆ? ಯಾಕೆ ಈ ತರ ಎಲ್ಲ ಮಾಡಿ ಆ ಹೆಣ್ಮಕ್ಳಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ? ನಿಮಗೆ ಮನುಷ್ಯತ್ವನೇ ಇಲ್ವಾ? ಖಂಡಿತ ಖಂಡಿತ ದೇವ್ರು ನಿಮಗೆ ಒಳ್ಳೇದ್ ಮಾಡಲ್ಲ. ಹಾ ಅಕ್ಕ, ನಾನು ಇವಾಗ ಹೊರಡ್ತಾ ಇದ್ದೀನಿ, ಇನ್ನೊಂದು 5 ನಿಮಿಷ ಅಲ್ಲೇ ಇರ್ತೀನಿ. ಭೂಮಿ, ಎಲ್ಲಿಗೆ ಹೋಗ್ತಾ ಇದೀಯಾ? ಸ್ವಲ್ಪ ಕೆಲಸ ಇದೆ. ಶಾರ್ವರಿ ನೋಡಿದ್ರೆ ನೋಡಿದ್ರೆ ಅಲ್ಲ, ನೀನು ಈ ಮನೇಲಿ ಇಲ್ಲ ಅಂತ ಗೊತ್ತಾದ್ರೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಏನ್ ಬೇಕಾದ್ರೂ ಆಗ್ಲಿ, ಇದು ತುಂಬಾ ಇಂಪಾರ್ಟೆಂಟ್ ಕೆಲಸ. ಚೆಕಪ್ ಮಾಡಿಸೋದಕ್ಕ ಈ ಟೈಮಲ್ಲಿ ಇರಲ್ಲ, ಮತ್ತೆ ಎಲ್ಲಿಗೆ ಹೋಗ್ತಾ ಇದೀಯಾ? ಹೇಳ್ತೀನಿ ಆಂಟಿ. ಸರಿ, ತಿಂಡಿ ತಿನ್ಕೊಂಡು ಹೋಗ್ಬಾ. ಬೇಡ ಬೇಡ, ನಾನು ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ, ಅಲ್ಲೇ ತಿನ್ಕೋತೀನಿ. ಆ ಮನೆ ಹಳ್ಳಿ ಶಾರ್ವರಿ ಕೇಳಿದ್ರೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಆಂಟಿ, ಇನ್ನು ಸ್ವಲ್ಪ ದಿನ ಅಷ್ಟೆ, ಎಲ್ಲ ಸರಿ ಹೋಗುತ್ತೆ. ಹೇಗೆ? ಸಮಯ ಬರಲಿ, ಎಲ್ಲಾನು ಹೇಳ್ತೀನಿ. ಏನು
ಇಷ್ಟು ಅರ್ಜೆಂಟು ಎಲ್ಲಿಗೆ ಹೋಗ್ತಿದ್ಯಾ? ಹೊರಗಡೆ ಹೋಗ್ತಾ ಇದ್ದೀನಿ. ಹೋಗು. ಥ್ಯಾಂಕ್ಸ್. ಆದರೆ ಶಾರ್ವರಿ ಮೇಡಮ್ ಹತ್ರ ಪರ್ಮಿಷನ್ ತಗೊಂಡಿದ್ಯಾ? ಇಲ್ಲ, ಅವ್ರಿಗೆ ಹೇಳಿದ್ರೆ ಅವ್ರು ಕಳಿಸಲ್ಲ. ಪ್ಲೀಸ್ ಶಿವು, ನನ್ನನ್ನು ತಡಿಬೇಡ, ನಾನು ಹೋಗಲೇಬೇಕು. ಅದೆಲ್ಲ ಆಗಲ್ಲ, ಅವ್ರಿಗೆ ಹೇಳಿದೆ ಎಲ್ಲೂ ಹೋಗ್ಕೂಡ್ದು ಅಷ್ಟೇ. ಶಿವು ಯಾಕೋ, ಹೋಗಿ ಬರಲಿ ಬಿಡು, ನೆಮ್ಮದಿ ಹುಡ್ಕೊಂಡು ಅವಳು ಅಕ್ಕನ ಮನೆಗೆ ಹೋಗ್ತಾ ಇದ್ದಾಳೆ, ಸ್ವಲ್ಪ ಹೊತ್ತು ಇದು ಬರಲಿ, ಇಲ್ಲಿದ್ದು ನರಕ ಯಾಕೆ ಅನುಭವಿಸ್ಬೇಕು? ಭೂಮಿ ಹೋಗೊಳಗೆ. ಪ್ಲೀಸ್ ಶಿವು, ಈ ಆಟಗಳೆಲ್ಲ ನಡೆಯಲ್ಲ, ಹೋಗ್ತಾ ಇರೋಷ್ಟೇ, ಇಲ್ಲಾಂದ್ರೆ ಗೊತ್ತಲ್ಲ. ಹಾ, ಶಿವು ಅವಳು ಪ್ರೆಗ್ನೆಂಟ್ ಅಂತ ಗೊತ್ತಿದ್ರು ಇಷ್ಟು ನೋವು ಕೊಡ್ತಾ ಇದೆಯಲ್ಲ, ನಿನಗೆ ಒಳ್ಳೇದಾಗಲ್ಲ ಕಣೋ. ಒಳ್ಳೇದು ಕೆಟ್ಟದ್ದೆಲ್ಲ ಪುಸ್ಕದ ಬದನೆಕಾಯಿ ಅಂತ ನನಗೆ ಗೊತ್ತಿದೆ. ಹ್ಮ್, ಹೋಗಿ ಹೋಗಿ, ಒಳಗಡೆ ಏನಾದರೂ ಕೆಲಸ ಇರುತ್ತೆ, ಹೋಗಿ ನೋಡ್ಕೊಳ್ಳಿ, ಹೋಗಿ. ಜಾನು. ಹಾಯ್ ದೃಷ್ಟಿ, ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್. ಭೂಮಿಯಲ್ಲಿ ಹೊರಟ್ಲಂತ? ಭೂಮಿ ಬರಲ್ವಂತೆ. ಯಾಕಂತೆ? ಮಾತಿಗೆ ಮೀರಿ ಮನೆ ಹೊರಗಡೆ ಬಂದ್ರೆ ಭೂಮಿ ಪ್ರೆಗ್ನೆಂಟ್ ಆಗಿರೋ ವಿಚಾರ ಶಿವು ಶಾರ್ವರಿ ಹೇಳ್ಬಿಡ್ತೀನಿ ಅಂತ ಹೆದರಿಸ್ತಿದ್ದಾನಂತೆ. ಇಟ್ಸ್ ಓಕೆ ದೃಷ್ಟಿ, ಆಲ್ ಡೇಸ್ ಆರ್ ನಾಟ್ ಫೂಲ್ಸ್ ಡೇ ಇನ್ ಏಪ್ರಿಲ್. ಅವರು ನಮ್ಮನ್ನು ಒಂದಿನ ಫೂಲ್ ಮಾಡ್ಬೋದು, ಬಟ್ ದಿನ ಅಲ್ಲ. ಅವಕಾಶ ಅನ್ನೋದು ನಮಗೂ ಸಿಗುತ್ತೆ. ಏನು ಮಾಡಬೇಕು ಅಂದ್ಕೊಂಡಿದ್ದೀವೋ ಅದನ್ನು ನಾವಿಬ್ಬರೇ ಹೋಗಿ ಮಾಡೋಣ. ಭೂಮಿ ಎಲ್ಲ ಪ್ಲಾನು ನಿಂಗೆ ಹೇಳಿದಾಳಲ್ವಾ? ಇವತ್ತು ಅಟ್ ಎನಿ ಕಾಸ್ಟ್ ಶ್ರವಣ್ ಹಾಸ್ಪಿಟ್ಲಿಂದ ಹೊರಗೆ ಬರ್ತಾನೆ. ಆಮೇಲೆ ಶ್ರವಣ್ ಎಲ್ಲಿ ಅಂತ ಶಾರ್ವರಿನೇ ಕೇಳೋಣ. ಅವಳ ನಿದ್ದೆಗೆಡಿಸೋವರೆಗೂ ಇನ್ನು ಮುಂದೆ ನಾನು ನಿದ್ದೆ ಮಾಡಲ್ಲ. ಓಕೆ? ನೀನಿದ್ಯಾ ಅನ್ನೋ ಧೈರ್ಯ ಜಾನು, ಇಲ್ಲ ಅಂದಿದ್ರೆ ನಾನು ಒಬ್ಬಳೆ ಇದನ್ನೆಲ್ಲ ಫೇಸ್ ಮಾಡಬೇಕಿತ್ತು. ಡೋಂಟ್ ವರಿ, ಇನ್ನು ಮುಂದೆ ಪ್ರಾಬ್ಲಮ್ಸ್ನ ಫೇಸ್ ಟು ಫೇಸ್ ಫೈಟ್ ಮಾಡೋಣ. ಓಕೆ? ನೋಡು, ಇಲ್ಲಿಗೆ ಹೊಸಬ ನೀನು, ಬೇರೆ ಕಂಪ್ನಿಲಿ ಕೆಲಸ ಮಾಡ್ದಂಗೆ ಅಲ್ಲ, ಇಲ್ಲಿ ಮೈಯೆಲ್ಲ ಕಣ್ಣಾಗಿರ್ಬೇಕು, ಗೊತ್ತಾಯ್ತಾ? ಓಕೆ ಸರ್. ಏನಿಲ್ಲಿ ಯಾರದು? ಏನಾಗ್ಬೇಕಾಗಿತ್ತು? ಅಮ್ಮ ಹೊಟ್ಟೆ ನೋವು, ಅಯ್ಯೋ ಹೊಟ್ಟೆ ನೋವು, ಹೊಟ್ಟೆ ನೋವು. ಹೊಟ್ಟೆ ನೋವು. ಅಲ್ಲ, ಏನಾಯ್ತು, ಯಾಕೆ ಹಿಂಗ ಆಡ್ತಾ ಇದ್ದೀರಾ? ಏಯ್, ಇವ್ಳು ನಮ್ಮ ಅಕ್ಕ ಕಣೆ, ಹೊಟ್ಟೆ ಬ್ಯಾನೆ ಶುರು ಆಗುತ್ತೆ. ಬ್ಯಾನೆ? ವಾಟ್ ಬ್ಯಾನೆ? ಅಯ್ಯೋ, ಇವನ್ ಮಗ ಮುಚ್ಚ ಮಣ್ಣಕ್ಕ ಮಂಗಳಾರತಿ ಮಾಡ. ಸ್ಯಾನೆ ಅಂದ್ರೆ ಸ್ಯಾನೆ ನೋವು ಅಂತ ಕಡೋ ಸಿಂಗ್ಲಿಕ. ಹಲೋ, ಬೈತಿದ್ದೀರಾ ನನ್ನ? ಸರು ಸ್ಯಾನೆ ನೋವು ಸರು, ಅಕ್ಕಂಗ್ ಹೊಟ್ಟೆ ನೋವು, ಒಸಿ ಡಾಕ್ಟರ್ ನೋಡಕ್ ಬಿಡಿ ಸರು, ಪ್ಲೀಸ್. ಮೊದ್ಲು ಏನಾಗಿದೆ ಅಂತ ಹೇಳ್ರಿ, ಬಸ್ರಿನಾ? ಅಯ್ಯೋ, ನಿನ್ ಹೊಟ್ಟೆ ಅವ್ರ ಬೂದಿಯ ಗೊಬ್ಬರ ಆಗ, ನನ್ನ ನೋಡಿದ್ರೆ ಗರ್ಭಿಣಿ ತರ ಕಾಣಿಸ್ತೀನ, ಕಣ್ ಕಾಣಕ್ಕಿಲ್ವ ನಿಂಗೆ? ರೀ, ಇಷ್ಟೊಂದು ಹೊಟ್ಟೆ ನೋವು ಅಂತ ಒದ್ದಾಡ್ತಿದ್ರಲ್ಲ, ಅದಕ್ಕೆ ಕೇಳ್ದೆ. ಅಯ್ಯೋ, ತಿಂದು ಜೀರ್ಣ ಆಗಿಲ್ಲ ಕಣಯ್ಯ, ಮೊದ್ಲು ಡಾಕ್ಟರ್ ಎಲ್ಲಿದ್ದಾರೆ ಅಂತ ಬಗ್ಳು.
ಸಿಸ್ಟರ್ ಇವ್ರನ್ನ ಡಾಕ್ಟರ್ ಹತ್ರ ಕರ್ಕೊಂಡೋಗಿ.